ಎಲ್ಲರಿಗೂ ನಮಸ್ತೆ. ನನ್ನ ಹೆಸರು ಜ್ಯೋತಿ ಎಸ್, ಅರ್ಥಶಾಸ್ತ್ರ ಸಹಾಯಕ ಪ್ರಾಧ್ಯಾಪಕಿ, ಸರ್ಕಾರಿ ಮಹಿಳಾ ಪ್ರಥಮ ದರ್ಜೆ ಕಾಲೇಜು, ಹೊಳೆ ನರಸೀಪುರ. ಒನ್ಸ್ ಅಗೇನ್ ವೆಲ್ಕಮ್ ಯು ಆಲ್ ಟು ಮೈ ಪ್ರೈಸಿಂಗ್ ಲೆಕ್ಚರ್ ಸೀರೀಸ್. ಟುಡೇ ಐ ವುಡ್ ಲೈಕ್ ಟು ಮೇಕ್ ಯು ಎ ಪ್ರೆಸೆಂಟೇಷನ್ ಅಬೌಟ್ ಟ್ರಾನ್ಸ್ಫರ್ ಪ್ರೈಸಿಂಗ್ ಇನ್ ಪ್ರೈಸಿಂಗ್ ಪ್ರಾಕ್ಟೀಸಸ್. ಟ್ರಾನ್ಸ್ಫರ್ ಪ್ರೈಸಿಂಗ್ ವರ್ಗಾವಣೆ ಬೆಲೆ. ಟ್ರಾನ್ಸ್ಫರ್ ಪ್ರೈಸಿಂಗ್ ಅನ್ನುವಂಥದ್ದು ಸಹ ಬೆಲೆ ನಿಗದಿಯ ಅಭ್ಯಾಸಗಳಲ್ಲಿ ಪ್ರಮುಖವಾದಂತಹ ಒಂದು ಬೆಲೆ ತಂತ್ರಗಾರಿಕೆ ಎಂಬುದಾಗಿ ನಾವು ನೋಡಬಹುದಾಗಿದೆ. ಓಕೆ, ದಿ ರ್ಯಾಪಿಡ್ ರೈಸ್ ಆಫ್ ಮಾಡರ್ನ್ ಲಾರ್ಜ್ ಸ್ಕೇಲ್ ಎಂಟರ್ಪ್ರೈಸಸ್ ಎಸ್ ಬಿನ್ ಅಕಂಪನಿಡ್ ಬೈ ಡಿಸೆಂಟ್ರಲೈಸೇಷನ್ ಆ್ಯಂಡ್ ದಿ ಎಸ್ಟಾಬ್ಲಿಷ್ಮೆಂಟ್ ಆಫ್ ಸೆಮಿ ಆಟೋನಮಸ್ ಪ್ರಾಫಿಟ್ ಸೆಂಟರ್ಸ್. ಈ ಒಂದು ಬೆಳೆಯುತ್ತಿರುವಂತಹ ಯುಗದಲ್ಲಿ, ಈ ಆಧುನಿಕ ಜಗತ್ತಿನಲ್ಲಿ, ಬೃಹತ್ ಉದ್ಯಮ ಸಂಸ್ಥೆಗಳು ತಮ್ಮ ಒಂದು ವ್ಯವಹಾರದ ಗಾತ್ರವನ್ನು ಹೆಚ್ಚಿಸುವುದಕ್ಕಾಗಿ ಅವು ತಮ್ಮ ಒಂದು ಬ್ರ್ಯಾಂಚ್ಗಳನ್ನು ಅಥವಾ ತಮ್ಮ ಒಂದು ಅಧಿಕಾರದ ವ್ಯಾಪ್ತಿಯನ್ನು ವಿಕೇಂದ್ರೀಕರಣ ಮಾಡಿಕೊಳ್ಳೋದಕ್ಕಾಗಿ ಕೆಲವೊಂದು ಬ್ರ್ಯಾಂಚಸ್ಗಳನ್ನು, ವಿಭಾಗಗಳನ್ನು ತೆರೆದಿರ್ತವೆ. ಏಕೆಂದರೆ ತಮ್ಮ ಒಂದು ವ್ಯವಹಾರದ ಸುಲಭೀಕರಿಸಿಕೊಳ್ಳುವ ಉದ್ದೇಶದಿಂದ. ಸೊ ಈ ಒಂದು ಸೆಮಿ ಅಟೋನಮಸ್ ಪ್ರಾಫಿಟ್ ಸೆಂಟರ್ಸ್ ನೀಡ್ ಟು ಡಿಟರ್ಮೈನ್ ದ ಪ್ರೈಸ್ ಆಫ್ ಇಂಟರ್ಮೀಡಿಯೇಟ್ ಪ್ರಾಡಕ್ಟ್ಸ್ ಸೋಲ್ಡ್ ಬೈ ಒನ್ ಸೆಮಿ ಅಟೋನಮಸ್ ಡಿವಿಷನ್ ಆಫ್ ಎ ಲಾರ್ಜ್ ಸ್ಕೇಲ್ ಎಂಟರ್ಪ್ರೈಸಸ್ ಆ್ಯಂಡ್ ಪರ್ಚೇಸ್ಡ್ ಬೈ ಅನದರ್ ಸೆಮಿ ಅಟೋನಮಸ್ ಡಿವಿಷನ್ ಆಫ್ ದ ಸೇಮ್ ಎಂಟರ್ಪ್ರೈಸ್. ಈ ರೀತಿಯಲ್ಲಿ ವಿಭಾಗಗಳಾಗಿ ಮಾಡಿಕೊಂಡಿರುವಂತಹ ಏನು ಉಪವಿಭಾಗಗಳಿರ್ತವೆ, ಆ ಉಪವಿಭಾಗಗಳ ನಡುವೆಯೇ ನಡೆಯುವಂತಹ ಒಂದು ಸರಕುಗಳ ವಿನಿಮಯ. ಒಂದು ಉಪವಿಭಾಗವು ಮಧ್ಯವರ್ತಿ ಸರಕನ್ನು ಮಾರಾಟ ಮಾಡಿದಾಗ ಮತ್ತೊಂದು ಉಪವಿಭಾಗವು ಅದನ್ನು ಕೊಳ್ಳುವಂತಹ ಗ್ರಾಹಕವಾಗಿ ಮಾರ್ಪಡುತ್ತೆ. ಈ ರೀತಿಯಲ್ಲಿ ಒಂದು ಉಪವಿಭಾಗ ಮಾರಾಟಗಾರನ ಸ್ಥಾನದಲ್ಲಿ, ಮತ್ತೊಂದು ಉಪವಿಭಾಗ ಅದನ್ನು ಕೊಳ್ಳುವಂತಹ ಗ್ರಾಹಕನ ಸ್ಥಾನದಲ್ಲಿ ಇರುವಂತಹ ಸಂದರ್ಭದಲ್ಲಿ, ಅಂದರೆ ಇಲ್ಲಿ ದೀಸ್ ಟೂ ಆರ್ ಅಂಡರ್ ದ ಸೇಮ್ ಎಂಟರ್ಪ್ರೈಸಸ್, ಒಂದೇ ಎಂಟರ್ಪ್ರೈಸ್ ಅಥವಾ ಒಬ್ಬನೇ ಮಾಲೀಕನ ಅಡಿಯಲ್ಲಿ ಬರುವಂತಹ ಎರಡು ಉಪವಿಭಾಗಗಳ ನಡುವೆ ನಡೆಯುವಂತಹ ಈ ವ್ಯವಹಾರದಲ್ಲಿ ಹೇಗೆ ಒಂದು ಪ್ರೈಸಿಂಗ್ ಸ್ಟ್ರಾಟಜೀಸ್ ನಡೆಯುತ್ತೆ ಅನ್ನುವಂತಹ ಅಂಶವನ್ನೇ ನಾವು ಟ್ರಾನ್ಸ್ಫರ್ ಪ್ರೈಸಿಂಗಲ್ಲಿ ತಿಳಿಯುವಂಥದ್ದು. ಓಕೆ, ಲೆಟ್ ಅಸ್ ಮೂವ್ ಟು ಮೀನಿಂಗ್ ಆಫ್ ಟ್ರಾನ್ಸ್ಫರ್ ಪ್ರೈಸಿಂಗ್. ವಾಟ್ ಈಸ್ ಟ್ರಾನ್ಸ್ಫರ್ ಪ್ರೈಸಿಂಗ್? ಟ್ರಾನ್ಸ್ಫರ್ ಪ್ರೈಸಿಂಗ್ ರೆಫರ್ಸ್ ಟು ದ ರೂಲ್ಸ್ ಆ್ಯಂಡ್ ಮೆಥಡ್ಸ್ ಫಾರ್ ಪ್ರೈಸಿಂಗ್ ಟ್ರಾನ್ಸಾಕ್ಷನ್ಸ್ ವಿತಿನ್ ಆ್ಯಂಡ್ ಬಿಟ್ವೀನ್ ಎಂಟರ್ಪ್ರೈಸಸ್ ಅಂಡರ್ ಕಾಮನ್ ಓನರ್ಶಿಪ್ ಆರ್ ಕಂಟ್ರೋಲ್. ಇಲ್ಲಿ ವರ್ಗಾವಣೆ ಬೆಲೆ ಅನ್ನುವಂಥದ್ದು ಒಬ್ಬನೇ ಮಾಲೀಕ ಅಥವಾ ಒಬ್ಬರ ನಿಯಂತ್ರಣದಲ್ಲಿ ಇರುವಂತಹ ಒಂದು ಉದ್ಯಮ ಸಂಸ್ಥೆಯ ಅಡಿಯಲ್ಲಿ ಬರುವಂತಹ ಎರಡು ಉಪ ವಿಭಾಗಗಳ ನಡುವೆ ನಡೆಯುವಂತಹ ಬೆಲೆಯ ವಿಧಾನಗಳು ಅಥವಾ ಬೆಲೆ ತಂತ್ರಗಾರಿಕೆಯ ನಿಯಮಗಳ ವಿಧಾನವನ್ನೇ ನಾವು ವರ್ಗಾವಣೆ ಬೆಲೆ ಎಂಬುದಾಗಿ ಗುರುತಿಸ್ಬೋದಾಗಿದೆ. ಬಹುಶಃ ಈಗ ಇವಾಗ ನಿಮಗೆ ಅರ್ಥ ಆಗಿದೆ ಅಂತೇಳಿ ಭಾವಿಸ್ತೇನೆ. ಒಂದು ಉದ್ಯಮ ಸಂಸ್ಥೆಯ ಅಂದರೆ ಒಂದು ಉದ್ಯಮ ಸಂಸ್ಥೆಯ ಮಾಲೀಕತ್ವದ ಅಡಿಯಲ್ಲಿ ಕಾರ್ಯನಿರ್ವಹಿಸುತ್ತಿರುವಂತಹ ಎರಡು ಉಪವಿಭಾಗಗಳ ನಡುವಿನ ಸರಕು ಮತ್ತು ಸೇವೆಗಳ ಕೊಳ್ಳುವಿಕೆ ಮತ್ತು ಮಾರುವಿಕೆಯ ವ್ಯವಹಾರದಲ್ಲಿ ನಿರ್ಧಾರವಾಗುವಂತಹ ಬೆಲೆಯ ವಿಧಾನ ತಂತ್ರಗಾರಿಕೆಯೇ ವರ್ಗಾವಣೆ ಬೆಲೆ ಎಂಬುದಾಗಿ ನಾವು ಇದಕ್ಕೆ ಡಿಫೈನ್ ಮಾಡ್ಬೋದಾಗಿದೆ. ಓಕೆ, ನಾವು ಒಂದು ಎಕ್ಸಾಂಪಲ್ ಮೂಲಕ ನಾವು ಇದನ್ನು ಕ್ಲಿಯರ್ ಮಾಡ್ತಾ ಹೋಗೋಣ. ವಿ ಅಸ್ಯೂಮ್ ದಟ್ ದ ಫರ್ಮ್ ಹ್ಯಾಸ್ ಟೂ ಡಿವಿಷನ್ಸ್, ಅ ಪ್ರೊಡಕ್ಷನ್ ಡಿವಿಷನ್ ಆ್ಯಂಡ್ ಅ ಮಾರ್ಕೆಟಿಂಗ್ ಡಿವಿಷನ್. ದ ಪ್ರೊಡಕ್ಷನ್ ಡಿವಿಷನ್ ಸೆಲ್ಸ್ ದ ಇಂಟರ್ಮೀಡಿಯೇಟ್ ಪ್ರಾಡಕ್ಟ್ ಟು ದ ಮಾರ್ಕೆಟಿಂಗ್ ಡಿವಿಷನ್ ಆ್ಯಸ್ ವೆಲ್ ಆ್ಯಸ್ ಟು ಔಟ್ಸೈಡರ್ಸ್. ಎರಡು ವಿಭಾಗಗಳಿದೆ, ಒಂದು ಉತ್ಪಾದನಾ ವಿಭಾಗ, ಮತ್ತೊಂದು ಮಾರುಕಟ್ಟೆಯ ವಿಭಾಗ ಅಥವಾ ಮಾರಾಟದ ವಿಭಾಗ. ಈ ಎರಡು ವಿಭಾಗಗಳಲ್ಲಿ ಉತ್ಪಾದನಾ ವಿಭಾಗ ಮಧ್ಯವರ್ತಿ ಸರಕನ್ನು ಉತ್ಪಾದನೆ ಮಾಡುವಂತಹ ಒಂದು ವಿಭಾಗವಾಗಿದೆ. ಸೊ ಮಾರುಕಟ್ಟೆಯ ವಿಭಾಗ ಆ ಒಂದು ಸರಕನ್ನು ಬಳಸಿ ಅಂತಿಮ ಸರಕನ್ನು ಉತ್ಪಾದಿಸಿ ಮಾರುಕಟ್ಟೆಗೆ
ತಲುಪಿಸುವಂತಹ ಒಂದು ಕೆಲಸವನ್ನು ಮಾಡುವಂತಹ ಒಂದು ಉದ್ಯಮ ಸಂಸ್ಥೆಯ ವಿಭಾಗವಾಗಿದೆ ಅಂಥೇಳಿ ನಾವು ಅಸ್ಯೂಮ್ ಮಾಡಿಕೊಂಡ್ರೆ, ಈ ಪ್ರೊಡಕ್ಷನ್ ಡಿವಿಷನ್ನು ಉತ್ಪಾದಿಸಿ ಮಾರುಕಟ್ಟೆ ಡಿವಿಷನ್ನಿಗೆ ಇಂಟರ್ಮೀಡಿಯೇಟ್ ಪ್ರಾಡಕ್ಟನ್ನು ಮಾರಾಟ ಮಾಡುತ್ತೆ, ಜೊತೆಗೆ ಹೊರಗಿನ ಆ ಒಂದು ಸರಕನ್ನು ಬಳಸುವಂತಹ ಇತರ ಹೊರಗಿನ ಸಂಸ್ಥೆಗಳಿಗೂ ಸಹ ಆ ಒಂದು ಸರಕನ್ನು ಪೂರೈಕೆ ಮಾಡುವಂಥ ಕೆಲಸವನ್ನು ಮಾಡುತ್ತೆ. ಸೊ ಆ್ಯಸ್ ವೆಲ್ ಆ್ಯಸ್ ದ ಮಾರ್ಕೆಟಿಂಗ್ ಡಿವಿಷನ್ ಪರ್ಚೇಸ್ ದ ಇಂಟರ್ಮೀಡಿಯೇಟ್ ಪ್ರಾಡಕ್ಟ್ ಫ್ರಮ್ ದ ಪ್ರೊಡಕ್ಷನ್ ಡಿವಿಷನ್ ಕಂಪ್ಲೀಟ್ಸ್ ದ ಪ್ರೊಡಕ್ಷನ್ ಪ್ರೊಸೆಸ್. ಸೊ ಹೇಗೆ ಪ್ರೊಡಕ್ಷನ್ ಡಿವಿಷನಿಂದ ಮಧ್ಯವರ್ತಿ ಸರಕನ್ನು ಮಾರ್ಕೆಟ್ ಡಿವಿಷನ್ನು ಪಡೆಯುತ್ತೋ ಆ ಒಂದು ಸರಕನ್ನು ಬಳಸಿ ತನ್ನ ಒಂದು ಫೈನಲ್ ಗೂಡ್ಸಿನ ಒಂದು ಪ್ರೊಡಕ್ಷನನ್ನು ಕಂಪ್ಲೀಟ್ ಮಾಡುವಂತಹ ಕೆಲಸವನ್ನು ಆ ಒಂದು ಎಂಟರ್ಪ್ರೈಸಸ್ನ ಮಾರ್ಕೆಟ್ ಡಿವಿಷನ್ ಮಾಡುತ್ತೆ ಅನ್ನೋದನ್ನು ನಾವು ಗಮನಿಸ್ಕೊಳ್ಳೋದಾದರೆ. ಸೊ ವಿಲ್ ಅಸ್ಯೂಮ್ ದ್ಯಾಟ್ ಒನ್ ಯೂನಿಟ್ ಆಫ್ ದ ಟ್ರಾನ್ಸ್ಫರ್ ಆರ್ ಇಂಟರ್ಮೀಡಿಯೇಟ್ ಪ್ರಾಡಕ್ಟ್ ಇಸ್ ರಿಕ್ವೈರ್ಡ್ ಟು ಪ್ರೊಡ್ಯೂಸ್ ಈಚ್ ಯೂನಿಟ್ ಆಫ್ ದ ಫೈನಲ್ ಪ್ರಾಡಕ್ಟ್ ಸೋಲ್ಡ್ ಬೈ ದ ಮಾರ್ಕೆಟಿಂಗ್ ಡಿವಿಷನ್. ಈ ಮಾರುಕಟ್ಟೆಯ ವಿಭಾಗ ಉತ್ಪಾದಿಸುವಂತಹ ಅಂತಿಮ ಸರಕಿನ ಉತ್ಪಾದನೆಗೆ ಉತ್ಪಾದನಾ ವಿಭಾಗವು ಉತ್ಪಾದಿಸುವ ಮಧ್ಯವರ್ತಿ ಸರಕಿನ ಒಂದು ಘಟಕ ಮಾತ್ರ ಬೇಕಾಗುತ್ತೆ ಎನ್ನುವಂತಹ ಕಲ್ಪನೆಯಲ್ಲಿ ನಾವು ಮಾಡಿಕೊಳ್ಳೋದಾದರೆ, ಸೊ ಆಗ ಹೇಗೆ ಟ್ರಾನ್ಸ್ಫರ್ ಪ್ರೈಸಿಂಗ್ ಅಥವಾ ಈ ವರ್ಗಾವಣೆ ಬೆಲೆ ಅನ್ನುವಂಥದ್ದು ನಿರ್ಧಾರವಾಗುತ್ತೆ ಅನ್ನೋದನ್ನು ನಾವು, ಸೊ ಅಂಡರ್ ತ್ರೀ ಕಂಡೀಷನ್ಸ್ ವಿ ಎಕ್ಸಾಮೈನ್ ಅಂಡರ್ ತ್ರೀ ಕಂಡೀಷನ್, ಮೂರು ಸ್ಥಿತಿಗಳಲ್ಲಿ ನಾವು ಇದನ್ನು ಸಂಕ್ಷಿಪ್ತವಾಗಿ ತಿಳಿಯಲಿಕ್ಕೆ ಸಾಧ್ಯ ಇದೆ. ದ ಫಸ್ಟ್ ಒನ್ ಈಸ್ ಟ್ರಾನ್ಸ್ಫರ್ ಪ್ರೈಸಿಂಗ್ ವಿತ್ ನೋ ಎಕ್ಸ್ಟರ್ನಲ್ ಮಾರ್ಕೆಟ್ ಫಾರ್ ದ ಇಂಟರ್ಮೀಡಿಯೇಟ್ ಪ್ರಾಡಕ್ಟ್. ನಾವು ಮೊದಲನೇದಾಗಿ ಒಂದು ಸ್ಥಿತಿಯನ್ನು ಕಲ್ಪಿಸ್ಕೊಳ್ಳೋಣ. ಏನಂತ ಹೇಳಿದರೆ, ಉತ್ಪಾದನಾ ವಿಭಾಗ ಉತ್ಪಾದಿಸುವಂತಹ ಸರಕಿಗೆ ಯಾವುದೇ ಬಾಹ್ಯ ಮಾರುಕಟ್ಟೆ ಇಲ್ಲದೇ ಇದ್ದಾಗ, ಆಗ ಹೇಗೆ ಆ ಒಂದು ಸರಕಿಗೆ ಪ್ರೊಡಕ್ಷನ್ ಡಿವಿಷನ್ ಮತ್ತು ಮಾರ್ಕೆಟ್ ಡಿವಿಷನ್ ಈ ಎರಡು ಡಿವಿಷನ್ಗಳ ನಡುವೆಯೇ ವರ್ಗಾವಣೆ ಬೆಲೆ ನಿರ್ಧಾರವಾಗುತ್ತೆ ಅನ್ನೋದನ್ನು ಎಕ್ಸಾಮಿನ್ ಮಾಡ್ತಾ ಹೋಗೋಣ. ವೆನ್ ದೇರ್ ಇಸ್ ನೋ ಎಕ್ಸ್ಟರ್ನಲ್ ಡಿಮ್ಯಾಂಡ್ ಫಾರ್ ದ ಇಂಟರ್ಮೀಡಿಯೇಟ್ ಪ್ರಾಡಕ್ಟ್, ದ ಪ್ರೊಡಕ್ಷನ್ ಡಿವಿಷನ್ ಕ್ಯಾನ್ ಸೆಲ್ ದ ಇಂಟರ್ಮೀಡಿಯೇಟ್ ಪ್ರಾಡಕ್ಟ್ ಓನ್ಲಿ ಇಂಟರ್ನಲಿ ಟು ದ ಮಾರ್ಕೆಟ್ ಡಿವಿಷನ್ ಆಫ್ ದ ಫರ್ಮ್. ಅಂಡ್ ದ ಮಾರ್ಕೆಟಿಂಗ್ ಡಿವಿಷನ್ ಕ್ಯಾನ್ ಪರ್ಚೇಸ್ ದ ಇಂಟರ್ಮೀಡಿಯೇಟ್ ಪ್ರಾಡಕ್ಟ್ ಓನ್ಲಿ ಫ್ರಮ್ ದ ಪ್ರೊಡಕ್ಷನ್ ಡಿವಿಷನ್ ಆಫ್ ದ ಫರ್ಮ್. ಇಲ್ಲಿ ಎಕ್ಸ್ಟರ್ನಲ್ ಮಾರ್ಕೆಟ್ ಇಲ್ಲ ಆ ಒಂದು ಸರಕಿಗೆ, ಹಾಗಾಗಿ ಈ ಬಾಹ್ಯ ಮಾರುಕಟ್ಟೆ ಅಸ್ತಿತ್ವದಲ್ಲಿ ಇಲ್ಲದ ಕಾರಣ ಉತ್ಪಾದನಾ ವಿಭಾಗ ಉತ್ಪಾದಿಸುವಂತಹ ಸರಕನ್ನಷ್ಟು ಆಂತರಿಕವಾಗಿ ಅದೇ ಸಂಸ್ಥೆಯ ಉಪವಿಭಾಗವಂತಹ ಮಾರುಕಟ್ಟೆ ವಿಭಾಗಕ್ಕೆ ಉತ್ಪಾದನಾ ವಿಭಾಗ ಮಾರಾಟವನ್ನು ಮಾಡಬೇಕಾಗತ್ತೆ. ಹಾಗೆಯೇ ಮಾರುಕಟ್ಟೆ ವಿಭಾಗವೂ ಸಹ ಎಕ್ಸ್ಟರ್ನಲ್ ಮಾರ್ಕೆಟ್ ಅಸ್ತಿತ್ವದಲ್ಲಿ ಇರೋದಿಲ್ಲ ಆದ್ದರಿಂದ ತನಗೆ ಬೇಕಾಗಿರುವಂತಹ ಮಧ್ಯವರ್ತಿ ಸರಕನ್ನು ಪ್ರೊಡಕ್ಷನ್ ಡಿವಿಷನಿಂದನೇ ಕೊಳ್ಳುತ್ತದೆ ಅನ್ನೋದನ್ನು ನಾವಿಲ್ಲಿ ಗುರುತಿಸ್ಬೋದಾಗಿದೆ. ಸೊ ಇದನ್ನು ಇಟ್ ಇಸ್ ಗ್ರಾಫಿಕಲಿ ರೆಪ್ರೆಸೆಂಟ್ ದ ಟ್ರಾನ್ಸ್ಫರ್ ಪ್ರೈಸ್, ಈ ಒಂದು ವರ್ಗಾವಣೆ ಬೆಲೆಯನ್ನು ನಾವು ರೇಖಾಚಿತ್ರದ ಮೂಲಕವೂ ಸಹ ತಿಳಿಬೋದಾಗಿದೆ. ಇದನ್ನು ನಮ್ಮ ಮೊದಲನೇ ರೇಖಾಚಿತ್ರದಲ್ಲಿ ನಾವು ತಿಳಿಯುವಂತಹ ಪ್ರಯತ್ನವನ್ನು ಮಾಡೋಣ. ಸೊ ನಾವಿಲ್ಲಿ ಗಮನಿಸಿದರೆ ನಾವಿಲ್ಲಿ ನೋಡ್ತಾ ಇದ್ದೀವಿ ಮಾರ್ಜಿನಲ್ ಕಾಸ್ಟ್ ಕರ್ವ್ ಮತ್ತು ಮಾರ್ಜಿನಲ್ ರೆವಿನ್ಯೂ ಕರ್ವ್ಸ್ಗಳು ಇರೋದನ್ನು ನಾವು ಗುರುತಿಸ್ಬೋದು. ಇಲ್ಲಿ MCP ಅನ್ನುವಂಥದ್ದು ಪ್ರೊಡಕ್ಷನ್ ಡಿವಿಷನ್ನಿನ ಒಂದು ಸೀಮಾಂತ ವೆಚ್ಚ ರೇಖೆಯಾಗಿದೆ, ಹಾಗೆಯೇ MCM ಅನ್ನುವಂಥದ್ದು ಮಾರ್ಕೆಟಿಂಗ್ ಡಿವಿಷನ್ನಿನ ಸೀಮಾಂತ ವೆಚ್ಚ ರೇಖೆಯಾಗಿದೆ. MC ಅನ್ನುವಂಥದ್ದು ಈ ಎರಡು ಅಂದರೆ ಉತ್ಪಾದನೆ ವಿಭಾಗ ಮತ್ತು ಮಾರುಕಟ್ಟೆ ವಿಭಾಗಗಳೆರಡರ ಒಂದು ಸಮೇಷನ್, ಅದರ ಒಂದು ಒಟ್ಟು ಸಂಕಲನ, ಅಂದರೆ ಆ ಉತ್ಪಾದನೆಗೆ ತಗಲುವಂತಹ ಒಟ್ಟು ವೆಚ್ಚವನ್ನು MC ಕರ್ವು ರೆಪ್ರೆಸೆಂಟ್ ಮಾಡ್ತಾ ಇದೆ. ಇಲ್ಲಿ ಎರಡು ರೇಖೆಗಳ ಅಂದರೆ ಸೀಮಾಂತ ವೆಚ್ಚ ರೇಖೆಯಿಂದ ನಿರ್ಧಾರವಾಗುವಂತಹ ಒಂದು ಆಪ್ಟಿಮಮ್ ಲೆವೆಲ್ ಆಫ್ ಅಥವಾ ಒಂದು ಬೆಸ್ಟ್ ಲೆವೆಲ್ ಆಫ್ ಪ್ರಾಡಕ್ಟ್ ಔಟ್ಪುಟ್ ಅಂತ ಹೇಳಿದರೆ ಅದು 40 ಯೂನಿಟ್ಸ್ ಅಂತೇಳಿ ನಾವಿಲ್ಲಿ ಗುರುತಿಸ್ಬೋದು. ಯಾಕೆಂದರೆ EP ಪ್ರೊಡಕ್ಷನ್ ಡಿವಿಷನ್ನಿನ ಕಾಸ್ಟ್ ಕರ್ವು ಮತ್ತು ಅದರ MR ಕರ್ವ್ಗಳೆರಡೂ ಸಹ ಮೀಟ್ ಆಗಿರೋದನ್ನು ನಾವು EPನಲ್ಲಿ ನೋಡ್ತಾ ಇದ್ದೀವಿ. ಅದರ ಡಿಮ್ಯಾಂಡ್ ಕರ್ವ್ ಮತ್ತು MR ಮೀಟ್ ಆಗಿದೆ, ಹಾಗಾಗಿ 40 ಅನ್ನುವಂಥದ್ದು ಪ್ರೊಡಕ್ಷನ್ ಡಿವಿಷನಿಗೆ ಪ್ರಾಫಿಟ್ ಮ್ಯಾಕ್ಸಿಮೈಸೇಷನ್ ಲಾಭವನ್ನು ಗರಿಷ್ಠೀಕರಣಗೊಳಿಸುವಂತಹ ಒಂದು ಉತ್ಪನ್ನದ ಪ್ರಮಾಣ ಆಗಿದೆ.
ಈ ಒಂದು ಉತ್ಪನ್ನ ಪ್ರಮಾಣವನ್ನು ಅದು ಮಾರ್ಕೆಟ್ ಡಿವಿಷನ್ಗೆ ಮಾರಾಟ ಮಾಡೋದ್ರಿಂದ ಸೊ ಅದಕ್ಕೆ ಏನಾಗುತ್ತೆ ಅದರ ಒಂದು ಡಿಮ್ಯಾಂಡನ್ನು ಮೀಟ್ ಮಾಡಿದಾಗೆ ಆಗುತ್ತೆ. ಮಾರ್ಕೆಟ್ ಡಿವಿಷನ್ ಈ ಒಂದು 40 ಯೂನಿಟ್ಸ್ಗಳಷ್ಟು ಪ್ರೊಡಕ್ಷನ್ ಡಿವಿಷನಿಂದ ಪಡೆದದ್ದನ್ನು 14 ರೂಪಾಯಿಗಳಿಗೆ ಅಂತಿಮ ಸರಕ್ಕಾಗಿ ಪರಿವರ್ತಿಸಿ ಅದು ಮಾರಾಟ ಮಾಡುವಂಥದ್ದನ್ನು ನಾವು ಕಾಣ್ಬೋದು. ಹಾಗಾಗಿ ಸೊ ಇಲ್ಲಿ 6 ರೂಗಳಿಗೆ ಪ್ರೊಡಕ್ಷನ್ ಡಿವಿಷನ್ನು ತನ್ನ ಉತ್ಪಾದಿಸುವಂತಹ ಈ ಒಂದು ಮಧ್ಯವರ್ತಿ ಸರಕನ್ನು ಮಾರ್ಕೆಟ್ ಡಿವಿಷನ್ನಿಗೆ ಮಾರಾಟ ಮಾಡೋದನ್ನು ನಾವು ನೋಡ್ಬೋದಾಗಿದೆ. ನಾವಲ್ಲಿ ಏನಾದರೂ ಏನು ನೋಡ್ತಾ ಹೋದ್ವಿ. ಸೊ ಹಾಗಾಗಿ ಇಲ್ಲಿ DM ಮತ್ತು MRM ಅನ್ನುವಂಥದ್ದು ಪ್ರೊಡಕ್ಷನ್ ಡಿವಿಷನ್ಗೆ ಸಂಬಂಧಪಟ್ಟಂತಹ ಬೇಡಿಕೆ ಮತ್ತು ಸೀಮಾಂತ ಆದಾಯ ರೇಖೆಗಳಾಗಿದೆ ಅನ್ನೋದನ್ನು ನಾವು ಗುರುತಿಸಿದ್ವಿ. ಹಾಗಾಗಿ ಇಲ್ಲಿ 40 ಯೂನಿಟ್ಸ್ ಆಫ್ ದ ಇಂಟರ್ಮ್ ಪ್ರಾಡಕ್ಟ್ ಆರ್ ರಿಕ್ವೈರ್ಡ್ ದ ಟ್ರಾನ್ಸ್ಫರ್ ಪ್ರೈಸ್ ಫಾರ್ ದ ಇಂಟರ್ಮೀಡಿಯೇಟ್ ಪ್ರಾಡಕ್ಟ್ ಇಸ್ ಸೆಟ್ ಈಕ್ವಲ್ ಟು ದ ಮಾರ್ಜಿನಲ್ ಕಾಸ್ಟ್ ಆಫ್ ದ ಇಂಟರ್ಮೀಡಿಯೇಟ್ ಪ್ರಾಡಕ್ಟ್ ಅಟ್ ಕ್ಯೂಪಿ ಈಕ್ವಲ್ ಟು 40 ದಸ್ ಪ್ರೈಸ್ ಈಕ್ವಲ್ ಟು 6 ಅಂದರೆ ಟ್ರಾನ್ಸ್ಫರ್ ಪ್ರೈಸ್ ಅನ್ನೋದು ವರ್ಗಾವಣೆ ಬೆಲೆ ಅನ್ನುವಂಥದ್ದು 6 ರೂಪಾಯಿಗೆ ನಿರ್ಧಾರ ಆಗಿರೋದನ್ನು ನಾವು ಆ ಒಂದು ಈ ಒಂದು ರೇಖಾಚಿತ್ರದಲ್ಲಿ ಗಮನಿಸಿದ್ದೇವೆ. ಸೊ ಹಾಗಾಗಿ ಆಂತರಿಕವಾಗಿ ಅಂದರೆ ಬಾಹ್ಯವಾಗಿ ಯಾವುದೇ ಮಾರುಕಟ್ಟೆ ಅಸ್ತಿತ್ವದಲ್ಲಿ ಇಲ್ಲದೇ ಇದ್ದಾಗ ಉತ್ಪಾದನಾ ವಿಭಾಗ ಉತ್ಪಾದಿಸುವಂತಹ ಮಧ್ಯವರ್ತಿ ಸರಕುಗಳೆಲ್ಲವೂ ಸಹ ಮಾರುಕಟ್ಟೆ ವಿಭಾಗಕ್ಕೆ ಮಾರಾಟ ಮಾಡಲ್ಪಡುತ್ತೆ. ಹಾಗೆಯೇ ಮಾರುಕಟ್ಟೆ ವಿಭಾಗವು ಸಹ ತನಗೆ ಅಂತಿಮ ಸರಕನ್ನು ಉತ್ಪಾದನೆ ಮಾಡಲಿಕ್ಕೆ ಬೇಕಾಗಿರುವಂತಹ ಅಷ್ಟು ಸರಕನ್ನು ಉತ್ಪಾದನಾ ವಿಭಾಗದಿಂದಲೇ ಅದು ಪರ್ಚೇಸ್ ಮಾಡಿಕೊಳ್ಳುತ್ತೆ. ಹಾಗಾಗಿ ಇದು ಉತ್ಪಾದನಾ ವಿಭಾಗಕ್ಕೆ ಲಾಭಕರವಾಗಿರುತ್ತೆ. ಎಲ್ಲಿ ಅದರ ಸೀಮಾಂತ ವೆಚ್ಚವು ಅದರ ಸೀಮಾಂತ ಆದಾಯಕ್ಕೆ ಸಮನಾಗುತ್ತೋ ಆ ಬಿಂದುವಿನಲ್ಲಿ ಅಂದರೆ ಈ ಪಿ ಬಿಂದುವಿನಲ್ಲಿ 6 ರೂಗಳಿಗೆ ಅದು ಮಾರುಕಟ್ಟೆ ವಿಭಾಗಕ್ಕೆ ತನ್ನ ಸರಕನ್ನು ಮಾರಾಟ ಮಾಡೋದನ್ನು ನಾವಿಲ್ಲಿ ಗುರುತಿಸ್ಬೋದಾಗಿದೆ. ಇದು ಮೊದಲನೇ ಸ್ಥಿತಿಯಾಯಿತು. ಲೆಟ್ ಅಸ್ ಮೂವ್ ಟು ನೆಕ್ಸ್ಟ್ ಕಂಡೀಷನ್. ಟ್ರಾನ್ಸ್ಫರ್ ಪ್ರೈಸಿಂಗ್ ವಿತ್ ಎ ಪರ್ಫೆಕ್ಟ್ಲಿ ಕಾಂಪಿಟೇಟಿವ್ ಮಾರ್ಕೆಟ್ ಫಾರ್ ದ ಇಂಟರ್ಮೀಡಿಯೇಟ್ ಪ್ರಾಡಕ್ಟ್. ಒಂದು ವೇಳೆ ಎಕ್ಸ್ಟರ್ನಲ್ ಮಾರ್ಕೆಟ್ ಅಸ್ತಿತ್ವದಲ್ಲಿದೆ ಅಂದ್ಕೊಳ್ಳೋಣ, ಆದರೆ ಇದು ಪರ್ಫೆಕ್ಟ್ಲಿ ಕಾಂಪಿಟೇಟಿವ್ ಮಾರ್ಕೆಟ್, ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆ ಅಸ್ತಿತ್ವದಲ್ಲಿ ಇದ್ದಂತಹ ಸಂದರ್ಭದಲ್ಲಿ ಈ ಒಂದು ಟ್ರಾನ್ಸ್ಫರ್ ಪ್ರೈಸಿಂಗು ಹೇಗೆ ನಿರ್ಧಾರವಾಗುತ್ತೆ ಅಂಥೇಳಿ ನೋಡುವಂಥದ್ದು. ವೆನ್ ಆ್ಯನ್ ಎಕ್ಸ್ಟರ್ನಲ್ ಮಾರ್ಕೆಟ್ ಫಾರ್ ದ ಇಂಟರ್ಮೀಡಿಯೇಟ್ ಪ್ರಾಡಕ್ಟ್ ಡಸ್ ಎಕ್ಸಿಸ್ಟ್, ದ ಔಟ್ಪುಟ್ ಆಫ್ ದ ಪ್ರೊಡಕ್ಷನ್ ಡಿವಿಷನ್ ನೀಡ್ ನಾಟ್ ಟು ಬಿ ಈಕ್ವಲ್ ಟು ದ ಔಟ್ಪುಟ್ ಆಫ್ ದ ಫೈನಲ್ ಪ್ರಾಡಕ್ಟ್. ಅಂದರೆ ಬಾಹ್ಯ ಮಾರುಕಟ್ಟೆ ಒಂದು ಅಸ್ತಿತ್ವದಲ್ಲಿದೆ, ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆಯ ಒಂದು ರೂಪದಲ್ಲಿ ಅದು ಅಸ್ತಿತ್ವದಲ್ಲಿದೆ ಅಂತೇಳಿ ನಾವು ಭಾವಿಸ್ಕೊಂಡ್ರೆ ಈ ಒಂದು ಉತ್ಪಾದನಾ ವಿಭಾಗ ಉತ್ಪಾದಿಸುವಂತಹ ಉತ್ಪನ್ನವು ಮಾರ್ಕೆಟ್ ಡಿವಿಷನ್ನಿನ ಫೈನಲ್ ಪ್ರಾಡಕ್ಟಿಗೆ ಈಕ್ವಲ್ ಆಗಿರಬೇಕು ಅಂತೇನೂ ಇಲ್ಲ. ಹಾಗೆಯೇ ಅದು ಈಕ್ವಲ್ ಆಗಿರಬೇಕಾಗಿಲ್ಲ, ಆದ್ದರಿಂದ ಇದು ಆಪ್ಟಿಮಲ್ ಔಟ್ಪುಟ್ ಆಫ್ ದ ಪ್ರೊಡಕ್ಷನ್ ಡಿವಿಷನ್ ಎಕ್ಸೀಡ್ಸ್ ದಿ ಕ್ವಾಂಟಿಟಿ ಆಫ್ ದ ಇಂಟರ್ಮೀಡಿಯೇಟ್ ಪ್ರಾಡಕ್ಟ್ ಡಿಮ್ಯಾಂಡೆಡ್ ಬೈ ದ ಮಾರ್ಕೆಟಿಂಗ್ ಡಿವಿಷನ್. ದ ಎಕ್ಸೆಸ್ ಪ್ರಾಡಕ್ಟ್ ಕ್ಯಾನ್ ಬಿ ಸೋಲ್ಡ್ ಆನ್ ದ ಎಕ್ಸ್ಟರ್ನಲ್ ಮಾರ್ಕೆಟ್. ಅಂದರೆ ನಾವು ಮೊದಲು ಏನು ನೋಡಿದ್ವಿ, ಎಕ್ಸ್ಟರ್ನಲ್ ಮಾರ್ಕೆಟ್ ಅಸ್ತಿತ್ವದಲ್ಲಿದ್ದಾಗ ಯಾವ ಒಂದು ಪರಿಸ್ಥಿತಿ ಇರುತ್ತೆ ಅಂತ. ಅಲ್ಲಿ ಪ್ರೊಡಕ್ಷನ್ ಡಿವಿಷನ್ ಉತ್ಪಾದಿಸುವಂತಹ ಅಷ್ಟು ಇಂಟರ್ಮೀಡಿಯೇಟ್ ಪ್ರಾಡಕ್ಟ್ ಯಾವ ಒಂದು ಡಿಮ್ಯಾಂಡನ್ನು ಮೀಟ್ ಮಾಡಬೇಕಿತ್ತು ಮತ್ತು ಮಾರ್ಕೆಟಿಂಗ್ ಡಿವಿಷನನ್ನು ಡಿಮ್ಯಾಂಡ್ ಮೀಟ್ ಮಾಡಿದರೆ ಸಾಕಾಗ್ತಿತ್ತು. ಆದರೆ ಇಲ್ಲಿ ಎಕ್ಸ್ಟರ್ನಲ್ ಮಾರ್ಕೆಟ್ ಅಸ್ತಿತ್ವದಲ್ಲಿದ್ದಾಗ ಪ್ರೊಡಕ್ಷನ್ ಡಿವಿಷನ್ ಅಥವಾ ಉತ್ಪಾದನಾ ವಿಭಾಗ ಉತ್ಪಾದಿಸುವಂತಹ ಉತ್ಪನ್ನಗಳೆಲ್ಲವನ್ನು ಮಾರ್ಕೆಟ್ ಡಿವಿಷನ್ ಕೊಳ್ಬೇಕು ಅಂತಿಲ್ಲ, ಅಥವಾ ಮಾರ್ಕೆಟ್ ಡಿವಿಷನ್ಗೆ ಮಾರಾಟ ಮಾಡಬೇಕು ಅಂತಲೂ ಇಲ್ಲ. ಬೇಕಿದ್ರೆ ಮಾರ್ಕೆಟ್ ಡಿವಿಷನ್ನ ಡಿಮ್ಯಾಂಡ್ಗಿಂತಲೂ ಅಧಿಕವಾದಂತಹ ಉತ್ಪನ್ನವನ್ನು ಇಲ್ಲಿ ಉತ್ಪಾದನೆ ಮಾಡಲಿಕ್ಕೆ ಸಾಧ್ಯ ಇದೆ. ಏಕೆಂದರೆ ಉಳಿದಂಥ ಅಧಿಕ್ಯವನ್ನು ಅದು ಬಾಹ್ಯ ಮಾರುಕಟ್ಟೆಯಲ್ಲಿ ಮಾರಾಟ ಮಾಡೋದಕ್ಕೆ ಸಾಧ್ಯ ಇರುತ್ತೆ. ಹಾಗೆಯೇ ಇಫ್ ದಿ ಮಾರ್ಕೆಟಿಂಗ್ ಡಿವಿಷನ್ ಆಫ್ ದ ಫರ್ಮ್ ಡಿಮ್ಯಾಂಡ್ಸ್ ಮೋರ್ ದೆನ್ ದಿ ಬೆಸ್ಟ್ ಲೆವೆಲ್ ಆಫ್ ಔಟ್ಪುಟ್ ಆಫ್ ದ ಪ್ರೊಡಕ್ಷನ್ ಡಿವಿಷನ್, ದ ಎಕ್ಸೆಸ್ ಡಿಮ್ಯಾಂಡ್ ಕ್ಯಾನ್ ಬಿ ಕವರ್ಡ್ ಬೈ ಪರ್ಚೇಸಸ್ ಆಫ್ ದ ಇಂಟರ್ಮೀಡಿಯೇಟ್ ಪ್ರಾಡಕ್ಟ್ ಇನ್ ದ ಎಕ್ಸ್ಟರ್ನಲ್ ಮಾರ್ಕೆಟ್. ಹೇಗೆ ಪ್ರೊಡಕ್ಷನ್ ಡಿವಿಷನ್ಗೆ ಮಾರ್ಕೆಟ್ ಡಿವಿಷನ್ಗೆ ಬೇಕಾದಷ್ಟೇ ಉತ್ಪಾದನೆ ಮಾಡುವಂತಹ ಒಂದು ಯಾವುದೇ ಒಂದು ಬಾಧ್ಯತೆಗಳಿರೋದಿಲ್ವೋ, ಹಾಗೆಯೇ ಮಾರ್ಕೆಟಿಂಗ್ ಡಿವಿಷನ್ನು ಸಹ
ತನಗೆ ಬೇಕಾಗಿರುವಂತಹ ಎಕ್ಸೆಸ್ ಡಿಮ್ಯಾಂಡನ್ನು, ಒಂದು ವೇಳೆ ಮಾರ್ಕೆಟಿಂಗ್ ಡಿವಿಷನ್ಗೆ ಹೆಚ್ಚು ಡಿಮ್ಯಾಂಡ್ ಇದೆ ಇಂಟರ್ಮೀಡಿಯೇಟ್ ಪ್ರಾಡಕ್ಟ್ದು, ಅದಷ್ಟನ್ನು ಪ್ರೊಡಕ್ಷನ್ ಡಿವಿಷನ್ಗೆ ಪೂರೈಕೆ ಮಾಡಲಿಕ್ಕೆ ಸಾಧ್ಯ ಆಗ್ತಿಲ್ಲ ಅಂತ ಹೇಳಿದಾಗ ಆಂತರಿಕವಾಗಿ ಅದು ಬೇಕಿದ್ರೆ ಬಾಹ್ಯವಾಗಿ ತನಗೆ ಬೇಕಾಗಿರುವಂತಹ ಈ ಒಂದು ಎಕ್ಸೆಸ್ ಡಿಮ್ಯಾಂಡನ್ನು ಅಥವಾ ಬೇಕಾಗಿರುವಂತಹ ಹೆಚ್ಚು ಇಂಟರ್ಮೀಡಿಯೇಟ್ ಪ್ರಾಡಕ್ಟನ್ನು ಬಾಹ್ಯ ಮಾರುಕಟ್ಟೆಯಲ್ಲಿ ಪಡ್ಕೊಳ್ಳೋಕ್ಕೆ ಸಾಧ್ಯ ಇರುತ್ತೆ. ಹಾಗಾಗಿ ಈ ರೀತಿಯಲ್ಲಿ ಒಂದು ಬಾಹ್ಯ ಮಾರುಕಟ್ಟೆ, ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆಯ ರೂಪದ ಒಂದು ಬಾಹ್ಯ ಮಾರುಕಟ್ಟೆ ಅಸ್ತಿತ್ವದಲ್ಲಿ ಇದ್ದಾಗ ಯಾವ ರೀತಿಯಲ್ಲಿ ಟ್ರಾನ್ಸ್ಫರ್ ಪ್ರೈಸಿಂಗ್ ಅಥವಾ ವರ್ಗಾವಣೆ ಬೆಲೆ ನಿರ್ಧಾರವಾಗುತ್ತೆ ಅನ್ನೋದನ್ನು ನಾವೊಂದು ರೇಖಾಚಿತ್ರದಲ್ಲಿ ನೋಡ್ತಾ ಹೋಗೋಣ. ಈ ಒಂದು ರೇಖಾಚಿತ್ರ ನಾವು ನೋಡಿದಂತಹ ಮೊದಲನೇ ರೇಖಾಚಿತ್ರದ ರೂಪದಲ್ಲಿಯೇ ಇದೆ, ಆದರೆ ಇಲ್ಲಿ ಮಾರ್ಜಿನಲ್ ಕರ್ವ್ ಮೊದಲನೇ ರೇಖಾಚಿತ್ರದಕ್ಕಿಂತ ಕಡಿಮೆ ಇರೋದನ್ನು ನಾವು ನೋಡ್ಬೋದಾಗಿದೆ. ನಾವಿಲ್ಲಿ ನೋಡೋಣ, ಅಂದರೆ ಮಾರ್ಜಿನಲ್ ಕಾಸ್ಟ್ ಕರ್ವ್ ಆಫ್ ದ ಪ್ರೊಡಕ್ಷನ್ ಡಿವಿಷನ್ ಎಮ್ ಸಿ ಈಸ್ ಲೋಯರ್ ದ್ಯಾನ್ ಇನ್ ಫಿಗರ್ 1. ಮೊದಲನೇ ರೇಖಾಚಿತ್ರದಲ್ಲಿ ನೋಡಿದಂತಹ ಮಾರ್ಜಿನಲ್ ಕಾಸ್ಟ್ ಕರ್ವ್ಗೂ ಇಲ್ಲಿ ನೋಡ್ತಿರುವಂಥ ಮಾರ್ಜಿನಲ್ ಕಾಸ್ಟ್ ಕರ್ವ್ಗೂ ಡಿಫ್ರೆನ್ಸ್ ಇದೆ, ಅದೊಂದು ಬಿಟ್ಟರೆ ಏನೆಲ್ಲವೂ ಸೇಮ್ ಇರೋದನ್ನು ನಾವು ನೋಡ್ತಾ ಇದ್ದೇವೆ. ಮಾರ್ಜಿನಲ್ ಕಾಸ್ಟ್ ಕರ್ವು ಮೊದಲಿಗಿಂತ ಅಂದರೆ ಎಕ್ಸ್ಟರ್ನಲ್ ಮಾರ್ಕೆಟು ಇಲ್ಲದೇ ಇರುವ ಸಂದರ್ಭಕ್ಕಿಂತ ಎಕ್ಸ್ಟರ್ನಲ್ ಮಾರ್ಕೆಟು ಅಸ್ತಿತ್ವದಲ್ಲಿರುವ ಸಂದರ್ಭದಲ್ಲಿ ಪ್ರೊಡಕ್ಷನ್ ಡಿವಿಷನ್ನಿನ ಒಂದು ಇಂಟರ್ಮೀಡಿಯೇಟ್ ಪ್ರಾಡಕ್ಟ್ನ ಉತ್ಪಾದನೆಗೆ ತಗಲುವಂತಹ ಮಾರ್ಜಿನಲ್ ಕಾಸ್ಟ್ ಕಡಿಮೆ ಇರೋದನ್ನು ನಾವಿಲ್ಲಿ ನೋಡ್ತಾ ಇದ್ದೇವೆ. ಹಾಗಾಗಿ ಸೊ ಈ ಅವಧಿಯಲ್ಲಿ ಪ್ರೊಡಕ್ಷನ್ ಡಿವಿಷನ್ ಅಥವಾ ಉತ್ಪಾದನಾ ವಿಭಾಗ ಉತ್ಪಾದಿಸುವಂತಹ ಅಥವಾ ಪ್ರಾಫಿಟ್ ಮ್ಯಾಕ್ಸಿಮೈಜೇಷನ್ ಔಟ್ಪುಟ್ 50 ಆಗಿರುತ್ತೆ, ಅಂದರೆ 50 ಯೂನಿಟ್ನಷ್ಟು ಅದು ಉತ್ಪಾದಿಸೋದ್ರಿಂದ ಅದಕ್ಕೆ ಹೆಚ್ಚಿನ ಒಂದು ಲಾಭಗಳು ಲಭ್ಯ ಆಗುತ್ತೆ. ಸೊ ಯೂಶ್ವಲಿ ನಾವು ನೋಡಿದ ಹಾಗೆ ಮಾರ್ಕೆಟ್ ಡಿವಿಷನ್ನಿಗೆ 40 ಯೂನಿಟ್ಸ್ಗಳಷ್ಟು ಸಾಕು ಫೈನಲ್ ಗೂಡ್ಸನ್ನು ಉತ್ಪಾದನೆ ಮಾಡಲಿಕ್ಕೆ, ಆದರೆ ಉಳಿದಂತಹ 10 ಯೂನಿಟ್ಸ್ಗಳು ಎಕ್ಸೆಸ್ ಪ್ರೊಡಕ್ಷನ್ ಆಗಿರುತ್ತೆ ಪ್ರೊಡಕ್ಷನ್ ಡಿವಿಷನ್ಗೆ. ಈ 10 ಯೂನಿಟ್ಗಳನ್ನು ಅದು ಬಾಹ್ಯ ಮಾರುಕಟ್ಟೆಯಲ್ಲಿ ಮಾರಾಟ ಮಾಡಿಕೊಳ್ಳುವ ಮೂಲಕ ತನ್ನ ಎಕ್ಸೆಸ್ ಡಿಮ್ಯಾಂಡನ್ನು ಅಂತ ಸಾರಿ ಎಕ್ಸೆಸ್ ಪ್ರೊಡಕ್ಷನನ್ನು ಅದೇನು ಮಾಡ್ಕೊಳ್ಳುತ್ತೆ ಮೇಂಟೈನ್ ಮಾಡಿಕೊಳ್ಳುತ್ತೆ ಅನ್ನೋದನ್ನು ನಾವಿಲ್ಲಿ ನೋಡ್ಬೋದಾಗಿದೆ. ಸೊ ಹಾಗಾಗಿ ದಸ್ ಅ ಪ್ರೊಡಕ್ಷನ್ ಡಿವಿಷನ್ ಸೆಲ್ಸ್ 40 ಯೂನಿಟ್ಸ್ ಆಫ್ ದ ಇಂಟರ್ಮೀಡಿಯೇಟ್ ಪ್ರಾಡಕ್ಟ್ ಆ್ಯಂಡ್ ಇಂಟರ್ನಲಿ ಟು ದ ಮಾರ್ಕೆಟಿಂಗ್ ಡಿವಿಷನ್ ಆ್ಯಂಡ್ ದ ರಿಮೈನಿಂಗ್ 10 ಯೂನಿಟ್ಸ್ ಆನ್ ದ ಎಕ್ಸ್ಟರ್ನಲ್ ಕಾಂಪಿಟೇಟಿವ್ ಮಾರ್ಕೆಟ್ ಆಲ್ ಅಟ್ ರುಪೀಸ್ 6. ಯಾಕಂದರೆ ಇಲ್ಲಿ ಇರುವಂತಹ ಮಾರ್ಕೆಟ್ ಯಾವುದು ಪರ್ಫೆಕ್ಟ್ಲಿ ಕಾಂಪಿಟೇಟಿವ್, ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆ ಅಸ್ತಿತ್ವದಲ್ಲಿರೋದ್ರಿಂದ ಅದು ಆಂತರಿಕವಾಗಿ ಮಾರಾಟ ಮಾಡಲಿ ಬಾಹ್ಯವಾಗಿ ಮಾರಾಟ ಮಾಡಲಿ ಒಂದೇ ಬೆಲೆಗೆ ಮಾರಾಟ ಮಾಡುತ್ತೆ. ಅದು ಪರ್ ಯೂನಿಟ್ 6 ರುಪೀಸ್ಗೇನೆ ಮಾರ್ಕೆಟ್ ಡಿವಿಷನ್ನಿಗೂ ಕೊಡುವಂಥ 40 ಯೂನಿಟ್ಗಳು ಸಹ 6 ರೂಪಾಯಿಗೆ ಮಾರಾಟ ಮಾಡಿದೆ, ಹಾಗೆಯೇ ಬಾಹ್ಯವಾಗಿ ಮಾರಾಟ ಮಾಡುವಂಥ 10 ಯೂನಿಟ್ಗಳನ್ನು ಸಹ 6 ರೂಪಾಯಿಗೆ ಮಾರಾಟ ಮಾಡುತ್ತೆ. ಈ ರೀತಿಯಲ್ಲಿ ವರ್ಗಾವಣೆ ಬೆಲೆ ಒಂದು ಎಕ್ಸ್ಟರ್ನಲ್ ಮಾರ್ಕೆಟು ಪರ್ಫೆಕ್ಟಿವ್ ಕಾಂಪಿಟೇಟಿವ್ ಮಾರ್ಕೆಟು ಅಸ್ತಿತ್ವದಲ್ಲಿ ಇದ್ದಾಗ ನಿರ್ಧಾರ ಆಗೋದನ್ನು ನಾವು ಗಮನಿಸ್ಬೋದಾಗಿದೆ. ದ ಮಾರ್ಕೆಟಿಂಗ್ ಡಿವಿಷನ್ ಯೂಸಸ್ ದ 40 ಯೂನಿಟ್ಸ್ ಆಫ್ ದ ಫೈನಲ್ ಪ್ರಾಡಕ್ಟ್ ಟು ಬಿ ಸೋಲ್ಡ್ ಆನ್ ದ ಎಕ್ಸ್ಟರ್ನಲ್ ಮಾರ್ಕೆಟ್, ಸೊ ಈಕ್ವಲ್ ಟು ರುಪೀಸ್ 14. ಈ ಒಂದು 40 ಯೂನಿಟ್ಸ್ಗಳನ್ನು ಬಳಸ್ಕೊಂಡು ತಾನು ಉತ್ಪಾದಿಸಿದಂತಹ ಅಥವಾ ತಾನು ಅಂತಿಮ ಸರಕಾಗಿ ಪರಿವರ್ತಿಸಿದಂಥ ಅಂತಿಮ ಸರಕುಗಳನ್ನು ಅದು ಅಂತಿಮ ಸರಕುಗಳ ಮಾರುಕಟ್ಟೆಯಲ್ಲಿ 14 ರೂಪಾಯಿಗಳಿಗೆ ಮಾರಾಟ ಮಾಡುವಂಥದ್ದನ್ನು ನೋಡ್ಬೋದು. ಇದಷ್ಟನ್ನು ನಮ್ಮ ಒಂದು ಈ ಒಂದು ರೇಖಾಚಿತ್ರದಲ್ಲಿ ನಾವು ನೋಡಿದ್ದೇವೆ. ಸೊ ಈ ರೀತಿಯಲ್ಲಿ ಒಂದು ಎಕ್ಸ್ಟರ್ನಲ್ ಮಾರ್ಕೆಟು ಅಸ್ತಿತ್ವದಲ್ಲಿ ಇದ್ದಾಗ ಯಾವ ರೀತಿಯಲ್ಲಿ ವರ್ಗಾವಣೆ ಬೆಲೆ ನಿರ್ಧಾರವಾಗುತ್ತೆ ಅನ್ನೋದನ್ನು ನಾವು ಎರಡೇ ಕಂಡೀಷನಲ್ಲಿ ನೋಡಿದ್ವಿ. ಲೆಟ್ ಅಸ್ ಮೂವ್ ಟು ಥರ್ಡ್ ಕಂಡೀಷನ್, ಟ್ರಾನ್ಸ್ಫರ್ ಪ್ರೈಸಿಂಗ್ ವಿತ್ ಆ್ಯನ್ ಇಂಪರ್ಫೆಕ್ಟ್ಲಿ ಕಾಂಪಿಟೇಟಿವ್ ಮಾರ್ಕೆಟ್ ಫಾರ್ ದ ಇಂಟರ್ಮೀಡಿಯೇಟ್ ಪ್ರಾಡಕ್ಟ್. ಎಕ್ಸ್ಟರ್ನಲ್ ಮಾರ್ಕೆಟ್ ಇದೆ, ಬಟ್ ಈ ಎಕ್ಸ್ಟರ್ನಲ್ ಮಾರ್ಕೆಟ್ ಏನಿದೆ ಇಂಪರ್ಫೆಕ್ಟಿವ್ ಕಾಂಪಿಟೇಟಿವ್, ಅಪರಿಪೂರ್ಣ ಪೈಪೋಟಿಯ ಮಾರುಕಟ್ಟೆಯ ಸ್ಥಿತಿಯಲ್ಲಿ ಒಂದು ಬಾಹ್ಯ ಮಾರುಕಟ್ಟೆ ಅಸ್ತಿತ್ವದಲ್ಲಿ ಇದ್ದಾಗ ಸೊ ಆಗ ಯಾವ ರೀತಿ ವರ್ಗಾವಣೆ ಬೆಲೆ ನಿರ್ಧಾರವಾಗುತ್ತೆ. ಆ್ಯಂಡ್ ಇಂಪರ್ಫೆಕ್ಟ್ಲಿ ಕಾಂಪಿಟೇಟಿವ್ ಎಕ್ಸ್ಟರ್ನಲ್ ಮಾರ್ಕೆಟ್ ಫಾರ್ ದ ಇಂಟರ್ಮೀಡಿಯೇಟ್ ಪ್ರಾಡಕ್ಟ್ ಎಕ್ಸಿಸ್ಟ್ ದ ಟ್ರಾನ್ಸ್ಫರ್ ಪ್ರೈಸ್ ಆಫ್ ದ ಇಂಟರ್ಮೀಡಿಯೇಟ್ ಪ್ರಾಡಕ್ಟ್ ಫಾರ್ ಇಂಟ್ರಾ ಫರ್ಮ್ ಸೇಲ್ಸ್ ವಿತ್ ಡಿಫರ್ ಫ್ರಮ್ ದ ಪ್ರೈಸ್ ಆಫ್ ದ ಇಂಟರ್ಮೀಡಿಯೇಟ್ ಪ್ರಾಡಕ್ಟ್ ಫಾರ್ ಅನ್ ದ ಇಂಪರ್ಫೆಕ್ಟ್ಲಿ ಕಾಂಪಿಟೇಟಿವ್ ಎಕ್ಸ್ಟರ್ನಲ್ ಮಾರ್ಕೆಟ್. ಒಂದು ಮಧ್ಯವರ್ತಿ ಸರಕನ್ನು ಉತ್ಪಾದಿಸುವಂತಹ ಈ ಒಂದು ಮಧ್ಯವರ್ತಿ ಸರಕಿಗೆ ಸಂಬಂಧಿಸಿದಂತೆ ಅಪರಿಪೂರ್ಣ ಪೈಪೋಟಿಯ
ಬಾಹ್ಯ ಮಾರುಕಟ್ಟೆ ಅಸ್ತಿತ್ವದಲ್ಲಿ ಇದ್ದಾಗ, ಅಂದರೆ ಒಂದೇ ಒಡೆತನಕ್ಕೆ ಅಥವಾ ಒಂದೇ ಉದ್ಯಮ ಸಂಸ್ಥೆಯೊಳಗೆ ಇರುವಂತಹ ಉತ್ಪಾದನಾ ವಿಭಾಗ ಮಾರುಕಟ್ಟೆ ವಿಭಾಗವಲ್ಲದೆ ಎಕ್ಸ್ಟರ್ನಲ್ ಒಂದು ಮಾರ್ಕೆಟ್ಟು ಅಸ್ತಿತ್ವದಲ್ಲಿ ಇದ್ದಾಗ, ಅದು ಅಪರಿಪೂರ್ಣ ಪೈಪೋಟಿಯ ಸ್ಥಿತಿಯಲ್ಲಿ ಇದ್ದಾಗ ನಿರ್ಧಾರವಾಗುವಂತಹ ವರ್ಗಾವಣೆ ಬೆಲೆ ಅದು ಮೊದಲಿನ ರೀತಿಯಲ್ಲೇ ಇರಲ್ಲ, ಅದು ವಿಭಿನ್ನವಾಗಿರುತ್ತೆ. ಅದು ಹೇಗಿರುತ್ತೆ ಅನ್ನೋದನ್ನ ನಾವು ನೋಡ್ತಾ ಹೋಗೋಣ. ದಟ್ ಡಿಟರ್ಮಿನೇಷನ್ ಆಫ್ ದ ಇಂಟರ್ನಲ್ ಆ್ಯಂಡ್ ಎಕ್ಸ್ಟರ್ನಲ್ ಪ್ರೈಸಸ್ ಆಫ್ ದ ಇಂಟರ್ಮೀಡಿಯೇಟ್ ಪ್ರಾಡಕ್ಟ್ ಬೈ ದ ಪ್ರೊಡಕ್ಷನ್ ಡಿವಿಷನ್ ಆಫ್ ದ ಫರ್ಮ್ ಬಿಕಮ್ಸ್ ಒನ್ ಆಫ್ ಥರ್ಡ್ ಡಿಗ್ರಿ ಪ್ರೈಸ್ ಡಿಸ್ಕ್ರಿಮಿನೇಷನ್. ಈ ಒಂದು ಸಂದರ್ಭದಲ್ಲಿ ಅಂತ ಹೇಳಿದರೆ ಆಂತರಿಕವಾಗಿ ಮತ್ತು ಬಾಹ್ಯವಾಗಿ, ಯಾವಾಗ ಬಾಹ್ಯ ಮಾರುಕಟ್ಟೆ ಅಪರಿಪೂರ್ಣ ಪೈಪೋಟಿ ಬಾಹ್ಯ ಮಾರುಕಟ್ಟೆ ಅಸ್ತಿತ್ವದಲ್ಲಿ ಇರುತ್ತೋ, ಆ ಒಂದು ಮಧ್ಯವರ್ತಿ ಸರಕನ್ನು ಉತ್ಪಾದಿಸುವಂತಹ ಬಾಹ್ಯ ಮಾರುಕಟ್ಟೆ ಅಸ್ತಿತ್ವದಲ್ಲಿ ಇದ್ದಾಗ ಆಂತರಿಕ ಮತ್ತು ಬಾಹ್ಯವಾಗಿ ಆ ಒಂದು ಉತ್ಪಾದನಾ ವಿಭಾಗ ಸರಕಿಗೆ ಬೆಲೆಯನ್ನು ನಿಗದಿ ಮಾಡುವಾಗ ಒಂದು ರೀತಿಯ ಮೂರನೇ ದರ್ಜೆಯ ಬೆಲೆ ತಾರತಮ್ಯ ಏಜೆನ್ಸಿಯಾಗಿ ಬದಲಾಗುತ್ತೆ ಅನ್ನೋದನ್ನು ನಾವು ನೋಡ್ಬೋದಾಗಿದೆ. ಇದನ್ನು ನಾವು ಮೂರನೇ ರೇಖಾಚಿತ್ರದಲ್ಲಿ ಗಮನಿಸ್ಬೋದು. ಈ ರೇಖಾಚಿತ್ರದಲ್ಲಿ ನೋಡ್ತಾ ಇದ್ದೇವೆ, ಈ ಪ್ಯಾನಲ್ ಎ ಮಾರ್ಕೆಟಿಂಗ್ ಡಿವಿಷನನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ, ಹಾಗೆಯೇ ಪ್ಯಾನಲ್ ಬಿ ಎಕ್ಸ್ಟರ್ನಲ್ ಡಿವಿಷನನ್ನು. ನಾವೇನು ನೋಡಿದ್ವಿ, ಬಾಹ್ಯ ಮಾರುಕಟ್ಟೆ ಅಪರಿಪೂರ್ಣ ಪೈಪೋಟಿಯ ರೂಪದಲ್ಲಿನ ಬಾಹ್ಯ ಮಾರುಕಟ್ಟೆ ಅಸ್ತಿತ್ವದಲ್ಲಿ ಇದ್ರೆ ಅಂತ ಹೇಳಿದ್ವಲ್ಲ, ಆ ಒಂದು ಎಕ್ಸ್ಟರ್ನಲ್ ಡಿವಿಷನನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಹಾಗೆಯೇ ಥರ್ಡ್ ಪ್ಯಾನಲ್ ಸಿ ಪ್ಯಾನಲ್ಲು ಪ್ರೊಡಕ್ಷನ್ ಡಿವಿಷನನ್ನು ಉತ್ಪಾದನಾ ವಿಭಾಗವನ್ನು ರೆಪ್ರೆಸೆಂಟ್ ಮಾಡ್ತಾ ಇರೋದನ್ನು ನಾವಿಲ್ಲಿ ಗಮನಿಸ್ಬೋದು. ಸೊ ಇಲ್ಲಿ ಬೆಲೆ ಹೇಗೆ ನಿರ್ಧಾರವಾಗುತ್ತೆ ಅನ್ನೋದು ನೋಡಿದರೆ, ಇಲ್ಲಿ ಪ್ಯಾನಲ್ ಎ ನಾವು ನೋಡಿದ್ವಿ, ನೆಟ್ ಮಾರ್ಜಿನಲ್ ಕರ್ವ್ ಆಫ್ ದ ಮಾರ್ಕೆಟಿಂಗ್ ಡಿವಿಷನ್ ಫಾರ್ ದ ಇಂಟರ್ಮೀಡಿಯೇಟ್ ಪ್ರಾಡಕ್ಟ್. ಇಲ್ಲಿ ಪ್ಯಾನಲ್ ಎನಲ್ಲಿ ನಾವು ನೋಡ್ತಾ ಇದ್ವಿ MRM - MCP, ಇದನ್ನು ನೆಟ್ ಮಾರ್ಜಿನ್ ಅಂದರೆ ನಿವ್ವಳ ಸೀಮಾಂತ ಆದಾಯ ರೇಖೆಯನ್ನು, ಮಾರುಕಟ್ಟೆ ವಿಭಾಗದ ಆದಾಯ ರೇಖೆಯನ್ನು ಈ ಒಂದು ರೇಖೆ ರೆಪ್ರೆಸೆಂಟ್ ಮಾಡ್ತಾ ಇರೋದನ್ನು ನಾವು ನೋಡ್ತಾ ಇದ್ದೀವಿ. ಹಾಗೆಯೇ ಪ್ಯಾನಲ್ ಬಿ ಶೋಸ್ ದ ಎಕ್ಸ್ಟರ್ನಲ್ ಡಿಮ್ಯಾಂಡ್ ಆ್ಯಂಡ್ ಮಾರ್ಜಿನಲ್ ರೆವಿನ್ಯೂ ಕರ್ವ್ಸ್ ಫಾರ್ ದ ಇಂಟರ್ಮೀಡಿಯೇಟ್ ಪ್ರಾಡಕ್ಟ್. ಇಲ್ಲಿ ಪ್ಯಾನಲ್ ಬಿನಲ್ಲೇ ನೋಡ್ತಾ ಇದ್ದೀವಿ, ಬಾಹ್ಯ ಮಾರುಕಟ್ಟೆಯ ಬೇಡಿಕೆ ಮತ್ತು ಸೀಮಾಂತ ಆದಾಯ ಮತ್ತು ಸೀಮಾಂತ ವೆಚ್ಚ ರೇಖೆಗಳು ಇರೋದನ್ನು ಯಾವುದಕ್ಕೆ MRE ಮಾರ್ಜಿನಲ್ ರೆವಿನ್ಯೂ ಕಾಸ್ಟ್ ಕರ್ವ್, ಇದು ಸೀಮಾಂತ ಆದಾಯ ರೇಖೆ. ಇದು ಈ ಸೀಮಾಂತ ಆದಾಯ ರೇಖೆ ಮತ್ತು ಬೇಡಿಕೆ ರೇಖೆಗಳು ಆ ಒಂದು ಮಧ್ಯವರ್ತಿ ಸರಕಿಗೆ ಇರುವಂತಹ ಬಾಹ್ಯ ಮಾರುಕಟ್ಟೆಯ ಸೀಮಾಂತ ಆದಾಯ ಮತ್ತು ಬೇಡಿಕೆ ರೇಖೆಯನ್ನು ಪ್ಯಾನಲ್ ಬಿನಲ್ಲಿ ಇರುವಂಥ ರೇಖೆಗಳು ರೆಪ್ರೆಸೆಂಟ್ ಮಾಡ್ತಾ ಇದ್ದಾವೆ. ಹಾಗೆ ಪ್ಯಾನಲ್ ಸಿನಲ್ಲಿ ನಾವು ನೋಡ್ತಾ ಇದ್ದೇವೆ, ಇಲ್ಲಿ ಪ್ರೊಡಕ್ಷನ್ ವಿಭಾಗದ ಅಂದರೆ ಉತ್ಪಾದನಾ ವಿಭಾಗದ ಸೀಮಾಂತ ಆದಾಯ ರೇಖೆ ಯಾವುದಕ್ಕೆ ಎಕ್ಸ್ಟರ್ನಲ್ ಮಾರ್ಕೆಟ್ ಅಂದರೆ ಬಾಹ್ಯ ಮಾರುಕಟ್ಟೆಯ ಸೀಮಾಂತ ಆದಾಯ ಮತ್ತು ಮಾರುಕಟ್ಟೆ ವಿಭಾಗದ ಸೀಮಾಂತ ಆದಾಯ ರೇಖೆಗೆ ಹಾಗೂ ಸೀಮಾಂತ ವೆಚ್ಚ ರೇಖೆಗಳಿಗೆ ಸಮನಾಗಿರುವಂತಹ ಸೀಮಾಂತ ಆದಾಯ ಮತ್ತು ಸೀಮಾಂತ ವೆಚ್ಚ ರೇಖೆಗಳನ್ನು ರೆಪ್ರೆಸೆಂಟ್ ಮಾಡ್ತಾ ಇರೋದನ್ನು ನಾವಿಲ್ಲಿ ಗುರುತಿಸ್ತಾ ಇದ್ದೀವಿ. ಹಾಗಾಗಿ ನಾವು ಈ ಅಷ್ಟೂ ರೇಖೆಗಳು ಇಲ್ಲಿ ಸಮನಾಗಿರೋದನ್ನು ನಾವು ನೋಡ್ತಾ ಇದ್ದೀವಿ. ಎಲ್ಲಿ? ಇ ಪಿ ಬಿಂದುವಿನಲ್ಲಿ ಪ್ಯಾನಲ್ ಸಿನಲ್ಲಿ ಇ ಪಿ ಬಿಂದುವಿನಲ್ಲಿ ದ ಬೆಸ್ಟ್ ಲೆವೆಲ್ ಆಫ್ ಔಟ್ಪುಟ್ ಅಂದರೆ ಪ್ರೊಡಕ್ಷನ್ ವಿಭಾಗಕ್ಕೆ ಲಾಭವನ್ನು ತಂದುಕೊಡುವಂತಹ ಉತ್ಪಾದನಾ ಪ್ರಮಾಣ 40 ಯೂನಿಟ್ಗಳಷ್ಟು. ಈ ಒಂದು ಉತ್ಪಾದನಾ ಪ್ರಮಾಣದಲ್ಲಿ ಮಾರ್ಕೆಟ್ ಡಿವಿಷನ್ ಮತ್ತು ಎಕ್ಸ್ಟರ್ನಲ್ ಡಿವಿಷನಿನ MR ಕರ್ವ್ಗಳು ಪ್ರೊಡಕ್ಷನ್ ಡಿವಿಷನ್ನ MR ಕರ್ವ್ಗೆ ಸಮಾನವಾಗಿರೋದ್ರಿಂದ ಇ ಪಿ ಸಮತೋಲನ ಬಿಂದು ಆಗಿರುತ್ತೆ. ಇಲ್ಲಿ ಸಮತೋಲನ ಉತ್ಪನ್ನ ಪ್ರಮಾಣ ಅಂದರೆ 40, ಈ 40ರಲ್ಲಿ 20 ಯೂನಿಟ್ಗಳನ್ನು ಮಾರ್ಕೆಟ್ ಡಿವಿಷನ್ಗೂ 20 ಯೂನಿಟ್ಗಳನ್ನು ಎಕ್ಸ್ಟರ್ನಲ್ ಡಿವಿಷನ್ಗೂ ಉತ್ಪಾದನೆ ವಿಭಾಗ ಮಾರಾಟ ಮಾಡೋದನ್ನು ನಾವಿಲ್ಲಿ ಗಮನಿಸ್ಬೋದು. ಆದರೆ ನಾವಿಲ್ಲಿ ಒಂದನ್ನು ನೋಡಬೇಕು, 20 ಯೂನಿಟ್ಗಳಷ್ಟನ್ನು ಮಾರ್ಕೆಟ್ ಡಿವಿಷನ್ಗೆ ಮಾರಾಟ ಮಾಡುವಂತಹ 20 ಯೂನಿಟ್ಗಳನ್ನು 4 ರೂಗಳಲ್ಲಿಯೂ, ಹಾಗೆಯೇ ಎಕ್ಸ್ಟರ್ನಲ್ ಡಿವಿಷನ್ಗೆ ಮಾರಾಟ ಮಾಡುವಂಥ 20 ಯೂನಿಟ್ಗಳನ್ನು 6 ರೂಗಳಲ್ಲಿಯೂ ಪ್ರೊಡಕ್ಷನ್ ಡಿವಿಷನ್ ಮಾರಾಟ ಮಾಡುವ ಮೂಲಕ ಲಾಭವನ್ನು ಗಳಿಸೋದನ್ನು ನಾವಿಲ್ಲಿ ಗುರುತಿಸ್ಬೋದಾಗಿದೆ. ನಾವಿಲ್ಲಿ ನೋಡ್ತಾ ಇದ್ದೀವಿ ಪ್ಯಾನಲ್ ಬಿನಲ್ಲಿ ಈ ಒಂದು ಸರಕಿನ ಬೆಲೆ PE ನಷ್ಟಿದೆ,
ಪ್ಯಾನಲಿಯೇನಲ್ಲಿ ಈ ಒಂದು ಮಧ್ಯವರ್ತಿ ಸರಕಿನ ಬೆಲೆ ಪಿ ಟಿನಷ್ಟು ಇರೋದನ್ನು ನಾವು ಗುರುತಿಸ್ಬೋದಾಗಿದೆ. ಈ ರೀತಿಯಲ್ಲಿ ಆಂತರಿಕವಾಗಿ ಒಂದು ಬೆಲೆ, ಬಾಹ್ಯವಾಗಿ ಒಂದು ಬೆಲೆಯನ್ನು ವಿಧಿಸುವ ಮೂಲಕ ಒಂದು ಮೂರನೇ ದರ್ಜೆಯ ಬೆಲೆ ತಾರತಮ್ಯವನ್ನು ಉತ್ಪಾದನಾ ವಿಭಾಗ ಮಾಡುತ್ತೆ ಅಂತೇಳಿ ನಾವು ಗಮನಿಸ್ಬೋದಾಗಿದೆ. ಹಾಗಾಗಿ ದ ಬೆಸ್ಟ್ ಲೆವೆಲ್ ಆಫ್ ಔಟ್ಪುಟ್ ಆಫ್ ದ ಇಂಟರ್ಮೀಡಿಯೇಟ್ ಪ್ರಾಡಕ್ಟ್ ಬೈ ದ ಪ್ರೊಡಕ್ಷನ್ ಡಿವಿಷನ್ ಇಸ್ 40 ಯೂನಿಟ್ಸ್ ಆ್ಯಂಡ್ ಇಸ್ ಗಿವನ್ ಬೈ ಇ ಪಿ. ಸೊ ಅಟ್ ವಿಚ್ ಎಮ್ ಆರ್ ಪಿ ಈಕ್ವಲ್ ಟು ಎಮ್ ಸಿ ಪಿ ಆಗಿರೋದು ನಾವು ನೋಡ್ತಾ ಇದ್ದೇವೆ. ಇಲ್ಲಿ 20 ಯೂನಿಟ್ಸನ್ನು ಮಾರ್ಕೆಟಿಂಗ್ ಡಿವಿಷನಲ್ಲಿ 20 ಯೂನಿಟ್ಸನ್ನು ಎಕ್ಸ್ಟರ್ನಲ್ ಮಾರ್ಕೆಟಲ್ಲಿ ಮಾರಾಟ ಮಾಡಿದ್ದನ್ನು ಗಮನಿಸಿದ್ವಿ. ಈ ಹಂತದಲ್ಲಿ ನೆಟ್ ಮಾರ್ಜಿನಲ್ ರೆವಿನ್ಯೂ ಆಫ್ ಮಾರ್ಕೆಟಿಂಗ್ ಡಿವಿಷನ್ ಈಕ್ವಲ್ ಟು ಮಾರ್ಜಿನಲ್ ರೆವಿನ್ಯೂ ಆಫ್ ಎಕ್ಸ್ಟರ್ನಲ್ ಮಾರ್ಕೆಟ್ ಈಕ್ವಲ್ ಟು ಮಾರ್ಜಿನಲ್ ರೆವಿನ್ಯೂ ಆಫ್ ಪ್ರೊಡಕ್ಷನ್ ಡಿವಿಷನ್ ಈಕ್ವಲ್ ಟು ಮಾರ್ಜಿನಲ್ ಕಾಸ್ಟ್ ಆಫ್ ಪ್ರೊಡಕ್ಷನ್ ಪ್ರೊಡಕ್ಷನ್ ಡಿವಿಷನ್ ಆಗಿರೋದ್ರಿಂದ ರೂ 4 ಅನ್ನುವಂಥದ್ದು, ಅಂದರೆ 4 ರೂಗಳಲ್ಲಿ ಈ ಕಾಸ್ಟ್ ಕರ್ವ್ ಮತ್ತು ಮಾರ್ಜಿನಲ್ ಕಾಸ್ಟ್ ಕರ್ವ್ಗಳು ಸಮಾನತೆಯನ್ನು ಹೊಂದೋದ್ರಿಂದ ಅದು ಸಮತೋಲನ ಬೆಲೆ ಆಗಿರುತ್ತೆ. ಆದರೆ ಅಧಿಕ ಲಾಭವನ್ನು ಗಳಿಸುವ ಉದ್ದೇಶದಿಂದ, ಅಂದರೆ ದ ಟ್ರಾನ್ಸ್ಫರ್ ಪ್ರೈಸ್ ಟು ದ ಮಾರ್ಕೆಟಿಂಗ್ ಡಿವಿಷನ್ ಇಸ್ ದೆನ್ ಟ್ರಾನ್ಸ್ಫರ್ ಪ್ರೈಸ್ ಈಕ್ವಲ್ ಟು ಮಾರ್ಜಿನಲ್ ಕಾಸ್ಟ್ ಆಫ್ ಪ್ರೊಡಕ್ಷನ್ ಎಷ್ಟಿರುತ್ತೆ ಆ ಪ್ರೊಡಕ್ಷನ್ ಡಿವಿಷನಿನ ಮಾರ್ಜಿನಲ್ ಕಾಸ್ಟಿಗೆ ಸಮನಾಗುವ ಹಂತದಲ್ಲಿ ಮಾರ್ಕೆಟಿಂಗ್ ಡಿವಿಷನ್ಗೆ, ಅಂದರೆ ತನ್ನ ಆಂತರಿಕ ಉಪವಿಭಾಗವಾದಂಥ ಮಾರುಕಟ್ಟೆ ವಿಭಾಗಕ್ಕೆ ಒದಗಿಸುವಂತಹ ಆ ಒಂದು ಮಧ್ಯವರ್ತಿ ಸರಕಿನ ಬೆಲೆಯನ್ನು 4 ರೂಗಳಿಗೆ ವಿಧಿಸುತ್ತೆ. ಆ್ಯಂಡ್ ದಿ ಪ್ರೈಸ್ ಆಫ್ ದ ಇಂಟರ್ಮೀಡಿಯೇಟ್ ಪ್ರಾಡಕ್ಟ್ ಸೇಲ್ಸ್ ಆನ್ ದ ಎಕ್ಸ್ಟರ್ನಲ್ ಮಾರ್ಕೆಟ್ ಈಸ್ ಎಕ್ಸ್ಟರ್ನಲ್ ಮಾರ್ಕೆಟ್ ಪ್ರೈಸ್ ಈಕ್ವಲ್ ಟು ರುಪೀಸ್ 6. ಆದರೆ ಬಾಹ್ಯ ಮಾರುಕಟ್ಟೆಗೆ ನೀಡುವಂತಹ ಬೆಲೆ 6 ರೂಗಳಿಗೆ ಆ ಒಂದು ಸರಕನ್ನು ಅದು ಒದಗಿಸಿ ಕೊಡುತ್ತೆ. ಈ ರೀತಿಯಲ್ಲಿ ಲಾಭವನ್ನು ಮ್ಯಾಕ್ಸಿಮೈಸ್ ಮಾಡ್ಕೊಳ್ಳೋದನ್ನು ನಾವು ನೋಡ್ಬೋದು. ಫಾರ್ ಎಕ್ಸಾಂಪಲ್, ಮಲ್ಟಿನ್ಯಾಷನಲ್ ಕಾರ್ಪೊರೇಷನ್ಸ್ ಯೂಸ್ ಟ್ರಾನ್ಸ್ಫರ್ ಪ್ರೈಸಿಂಗ್ ಟು ಅವಾಯ್ಡ್ ಪೇಯಿಂಗ್ ಟ್ಯಾಕ್ಸಸ್. ಸೊ ಅಟ್ ರೀಸೆಂಟ್, ಅಂದರೆ ನಾವು ವಾಸ್ತವ ಜಗತ್ತಿನಲ್ಲಿ ನೋಡೋದಿದ್ರೆ ಎಷ್ಟೋ ಕಂಟ್ರೀಸಲ್ಲಿ ಕಾರ್ಯಾಚರಣೆ ಮಾಡ್ತಿರುವಂಥ MNCಗಳು, ಮಲ್ಟಿನ್ಯಾಷನಲ್ ಕಂಪನೀಸ್ಗಳು ಈ ಒಂದು ಟ್ರಾನ್ಸ್ಫರ್ ಪ್ರೈಸಿಂಗನ್ನು ಹೈ ಟ್ಯಾಕ್ಸ್ ಇರುವಂತಹ ಕಂಟ್ರಿಗಳಲ್ಲಿ ಆ ಒಂದು ಟ್ಯಾಕ್ಸನ್ನು ಅವಾಯ್ಡ್ ಮಾಡೋದಕ್ಕೆ ಬಳಸೋದನ್ನು ನಾವು ಗುರುತಿಸ್ಬೋದು. ಅಂತ ಹೇಳಿದರೆ ಎಲ್ಲಿ ಐ ಟ್ಯಾಕ್ಸ್ ಇರುತ್ತೋ ಆ ಐ ಟ್ಯಾಕ್ಸ್ ಇರುವಂತಹ ಕಂಟ್ರಿಗೆ ತನ್ನ ಒಂದು ಸರಕನ್ನು, ಅಂದರೆ ಪ್ರೈಸನ್ನು ಕಡಿಮೆ ವಿಧಿಸುವ ಮೂಲಕ ಆಂತರಿಕವಾಗಿ ವ್ಯವಹಾರ ಮಾಡ್ಕೊಳ್ಳೋದ್ರಿಂದ ಅವು ಈ ಒಂದು ಟ್ಯಾಕ್ಸನ್ನು ತಪ್ಪಿಸಿಕೊಳ್ಳುವಂತಹ ಕಾರ್ಯವನ್ನು ಮಾಡ್ತಾ ಇದೆ. ಹಾಗಾಗಿ ಈ ಒಂದು ಪ್ರೈಸಿಂಗ್, ಅಂದರೆ ಟ್ರಾನ್ಸ್ಫರ್ ಪ್ರೈಸಿಂಗ್ ಅನ್ನುವಂತಹ ಸ್ಟ್ರ್ಯಾಟಜಿಯನ್ನು ಕೆಲವೊಂದು ಡೆವಲಪಿಂಗ್ ಕಂಟ್ರೀಸ್ಗಳು ಬ್ರೇಕ್ ಮಾಡೋಕ್ಕಾಗ್ತಿಲ್ಲ. ಹಾಗಾಗಿ ಟ್ಯಾಕ್ಸಿನ ಲಾಸನ್ನು ಅವು ಅನುಭವಿಸುವಂಥ ಪರಿಸ್ಥಿತಿ ಇದೆ. MNCಗಳು ಟ್ರಾನ್ಸ್ಫರ್ ಪ್ರೈಸಿಂಗ್ ಸ್ಟ್ರ್ಯಾಟಜಿನ ಬಳಸಿ ಪ್ರಾಫಿಟ್ಸ್ಗಳನ್ನು ತಮ್ಮ ದೇಶಗಳಿಗೆ ಕಳಿಸ್ತಾ ಇರುವಂತಹ ಒಂದು ದುರುದ್ದೇಶಗಳನ್ನು ಸಹ ನಾವು ಇದರಿಂದ ನೋಡ್ಬೋದಾಗಿದೆ. ಸೊ ಇದಿಷ್ಟು ಟ್ರಾನ್ಸ್ಫರ್ ಪ್ರೈಸಿಂಗ್ ಬಗ್ಗೆ ಆಗಿತ್ತು. ಹೆಚ್ಚಿನ ವಿವರಗಳಿಗೆ ಈ ಒಂದು ರೆಫರೆನ್ಸ್ಗಳನ್ನು ಮಾಡಿ ಅಂತ ಹೇಳ್ತೇನೆ. ಓಕೆ, ಥ್ಯಾಂಕ್ ಯು ಫಾರ್ ವಾಚಿಂಗ್.